ಇದು Ambrane ವಾಯ್ಸ್ ಇಯಾನ್ ಬ್ಲೂಟೂತ್ ಕಾಲಿಂಗ್ ಸ್ಮಾರ್ಟ್ ವಾಚು. ಸೊ ಇದು ಬ್ಲ್ಯಾಕ್ ಕಲರು, ಇದು ಅದರ ಬಾಕ್ಸು. ಇದು 1.69 ಫುಲ್ ಟಚ್ ಸ್ಕ್ರೀನ್ ಹೊಂದಿದೆ. ಹಾರ್ಟ್ ಮಾನಿಟರಿಂಗ್ ಇದೆ, ಆಕ್ಸಿಜನ್ ಸಿಚುಯೇಷನು, 60 ಸ್ಪೋರ್ಟ್ಸ್ ಮೋಡ್ ಇದೆ, ನೋಟಿಫಿಕೇಷನ್ ಅಲರ್ಟ್ಸು, ಫಿಟ್ನೆಸ್ ಟ್ರ್ಯಾಕರ್ಸು, ಅಪ್ ಟು 10 ಡೇಸ್ ಬ್ಯಾಟ್ರಿ ಲೈಫ್ ಅಂತ ಕೊಟ್ಟಿದ್ದಾರೆ. ಒಂದು 7-8 ಡೇಸ್ ಬರುತ್ತೆ. ಅಂದರೆ ನೀವು ಹೆಂಗೆ ಯೂಸ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡು. 3 ಇನ್ಬಿಲ್ಟ್ ಗೇಮ್ಸ್ ಇದೆ. ಸೊ ಇದು ಬ್ಲೂಟೂತ್ ಕಾಲಿಂಗ್ ವಾಚ್ ಆಗಿದೆ. ಸೈಡಲ್ಲಿ ಒಂದು ಬಟನ್ ಬರುತ್ತೆ ವರ್ಕ್ ಮಾಡೋಕ್ಕೆ. ಹಾಗೆ ಇದು ಒಂದು ಐಫೋನ್ ಮತ್ತು ಆ್ಯಂಡ್ರಾಯ್ಡ್ಗೆ ಎರಡಕ್ಕೂ ಸಪೋರ್ಟ್ ಮಾಡುತ್ತೆ. ಐಫೋನ್ಗೂ OS ಸಪೋರ್ಟ್ ಮಾಡುತ್ತೆ, ಆ್ಯಂಡ್ರಾಯ್ಡ್ಗೂ ಸಪೋರ್ಟ್ ಮಾಡುತ್ತೆ. ಈ ಒಂದು ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಡಿ ಅಂತ ಇದೆಯಲ್ಲ, ಆ ಒಂದು ಈ ಸ್ಕ್ಯಾನ್ನ ಮಾಡಿಬಿಟ್ಟು ಆ್ಯಪ್ನ ಇನ್ಸ್ಟಾಲ್ ಮಾಡ್ಬೋದು, ಇಲ್ಲ ಅಪ್ಲಿಕೇಶನ್ ಡೈರೆಕ್ಟ್ ಪ್ಲೇಸ್ಟೋರಲ್ಲಿ ಇನ್ಸ್ಟಾಲ್ ಮಾಡ್ಬೋದು. ಓಕೆ, ಇದು ನಾವು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿರೋಂಥದ್ದು. ವಾಚ್ ಬಂದ್ಬಿಟ್ಟು ಈ ಥರ ಇರುತ್ತೆ ಡಿಸ್ಪ್ಲೇ ಇದು. ಸೊ ಬ್ಯಾಕ್ ಸೈಡ್ ಈ ಥರ ಇದೆ. ಇದು ಸೆನ್ಸರು, ಇದು ಬಂದು ಚಾರ್ಜರು ಇದೆ. ಚಾರ್ಜರ್ ಇಲ್ಲಿ ಬಂದು ಕನೆಕ್ಟ್ ಆಗುತ್ತೆ. ಇದು ಇಲ್ಲಿ ಓಪನ್ ಮಾಡ್ಬೋದು. ಈ ಒಂದು ಇದೆಯಲ್ಲ ಓಪನ್ ಮಾಡ್ಬೋದು. ಇದನ್ನು ಅಷ್ಟೇ ಇಲ್ಲಿಂದ ತೆಗಿಬೋದು. ಯಾವ ಕಲರ್ ಬೇಕೋ ನೀವು ತೊಗೊಂಡು ಹಾಕೋಬೋದು. ಇದು ಬಂದ್ಬಿಟ್ಟು ಬಟನ್, ಸೈಡ್ ಬಟನ್ ಹೊತ್ತಿದ್ರೆ ಆನ್ ಆಗುತ್ತೆ. ಬಟ್ ಇದು ರೋಲಿಂಗ್ ಏನು ಇದರಲ್ಲಿ ಯೂಸ್ ಇಲ್ಲ. ಜಸ್ಟ್ ಪ್ರೆಸ್ ಮಾಡೋದಕ್ಕೆ ಆನ್ ಮಾಡ್ಕೊಳ್ಳೋಕ್ಕಷ್ಟೇ ಇದು ಯೂಸ್ ಆಗುತ್ತೆ. ಸೊ ಡ್ಯೂಯಲ್ ಡಿಸ್ಪ್ಲೇ ಬರುತ್ತೆ. ಇಲ್ಲೊಂದು ಡಿಸ್ಪ್ಲೇ ಆಪ್ಷನ್ಸ್ ಇದೆ. ಸ್ಲೈಡ್ ಮಾಡಿದ್ರೆ ಲೆಫ್ಟ್ ಸೈಡಿಗೆ ಸ್ಲೈಡ್ ಮಾಡಿದ್ರೆ ಒಂದು ಆಪ್ಷನ್ ಇದೆ. ಓಕೆ, ಸ್ಪೋರ್ಟ್ಸ್ ಮೋಡ್ ಇದು. ಇದು ಫೋನ್ ಕಾಲ್ಸ್ ಬಂದರೆ ಇಲ್ಲಿ ಶೋ ಆಗುತ್ತೆ. ಸೊ ಇದು BP ಮಾನಿಟರು, ಇದು ಆಕ್ಸಿಜನ್ ಲೆವೆಲು, ಸ್ಲೀಪ್ ಮೋಡು. ನೀವು ಇದನ್ನು ಮ್ಯೂಸಿಕ್ ಕಂಟ್ರೋಲ್ ಕೂಡ ಇದರಲ್ಲೇ ಮಾಡ್ಬೋದು. ಮೆಸೇಜ್ ಅಲರ್ಟು, ಏನಾದರೂ ಎಕ್ಸ್ಟ್ರಾ ಏನಾದ್ರು ಆ್ಯಡ್ ಮಾಡಬೇಕಂದ್ರೆ ಇಲ್ಲಿ ತೋರಿಸುತ್ತೆ. ಯಾವ್ದು ಬೇಕಂದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಸೊ ಪ್ರೆಸ್ ಮಾಡಿಟ್ಕೊಂಡ್ರೆ ನಿಮಗೆ ಡಿಸ್ಪ್ಲೇ ಕಲರ್ನ, ಡಿಸ್ಪ್ಲೇ ಮೂಡ್ನ ಚೇಂಜ್ ಮಾಡ್ಬೋದು. ಯಾವ್ದು ಬೇಕದು ನೀವು ವಾಲ್ಪೇಪರ್ ಲೈಕ್ ಏನು ಹೇಳ್ತೀರ, ಡಿಸ್ಪ್ಲೇ, ಈ ಒಂದು ಡಿಸ್ಪ್ಲೇಯ ಅದನ್ನು ನೀವು ಚೇಂಜ್ ಮಾಡ್ತಾ ಹೋಗ್ಬೋದು. ಯಾವ್ದು ಬೇಕದು ನೀವು ಸೆಲೆಕ್ಟ್ ಮಾಡಿ ಹಾಕೋಬೋದು. ಓಕೆ, ಬ್ಯಾಕ್ ಸೈಡ್ ಪ್ಲಾಸ್ಟಿಕ್ ಕವರ್ಡ್ ಇದೆ. ಇದು ಪ್ಲಾಸ್ಟಿಕ್ ಮೆಟೀರಿಯಲ್. ಇದು .69 ಡಿಸ್ಪ್ಲೇ ಇದು ಹೊಂದಿದೆ. ಸ್ಲೈಡ್ ಅಪ್ ಮಾಡಿದಾಗ ನಿಮ್ಮ ರಿಸಲ್ಟ್ ಏನಿದೆ ಅದು ತೋರಿಸುತ್ತೆ. ಸೆನ್ಸರ್ ವರ್ಕ್ ಆಗ್ತಿದೆ ಸೆನ್ಸರು. ಪ್ಲೀಸ್ ವೇರ್ ಅಂತ ಹೇಳ್ತಿದೆ.
ಸೊ ಈ ಬಜೆಟಲ್ಲಿ ಒಂದು ಒಳ್ಳೆ ವಾಚ್ ಅಂತ ಹೇಳ್ಬೋದು. ಇಲ್ಲಿ ಸ್ಪೀಕರ್ ಕೊಟ್ಟಿದ್ದಾರೆ, ಮೈಕ್ ಕೊಟ್ಟಿದ್ದಾರೆ, ಇಲ್ಲಿ ಮೈಕ್ ಇದೆ, ಇಲ್ಲಿ ಸ್ಪೀಕರ್ ಇದೆ. ಸೊ ಇದು ವಾಟರ್ ಪ್ರೂಫಿಂಗ್ ವಾಚ್ ಆಗಿದೆ. ಸೊ ಯೂಸ್ ಮಾಡ್ಬೋದು, ಏನು ತೊಂದರೆ ಏನು ಅಷ್ಟೊಂದು ಡಿಫೆಕ್ಟು ಕಾಣ್ತಿಲ್ಲ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ವಿಡಿಯೋನ ಮಾಡಿ ನಿಮಗೆ ತಿಳಿಸ್ತೀನಿ. ಥ್ಯಾಂಕ್ ಯು ವೆರಿ ಮಚ್.